ಮೈಸೂರಿನ ಹೃದಯ ಭಾಗದಲ್ಲಿರುವ ಸಂಗಮ್ ಥಿಯೇಟರ್ನಲ್ಲಿ ಇಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಪ್ಪು ಅವರ 1100 ಕೆಜಿಯ ಸೇಬನ್ನ ಬಾದಾಮಿಯನ್ನ ಹೂವಿನ ಜೊತೆ ಸೇರಿಸಿ ಹೂಮಾಲೆಯನ್ನು ಮಾಡಿ APMC ಯುವ ಮಿತ್ರ ವೆಂಕಟೇಶ್ ಅವರು ಇಷ್ಟೆಲ್ಲ ಅಭಿಮಾನಿ ಬಳಗವನ್ನು ಕರೆತಂದು ಈ ಕಾರ್ಯಕ್ರಮ ಮಾಡಿದ್ದಾರೆ. ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ರಾಮೇಗೌಡರು, ಎಲ್ಲ ಮಕ್ಕಳು, ಎಲ್ಲ ಮುಖಂಡರುಗಳು, ಯುವಕರೆಲ್ಲರೂ ಕೂಡ ಆಗಮಿಸಿದ್ದಾರೆ. ನಿಮ್ಗೆ ಗೊತ್ತಿದೆ, ನಾನು ಪಕ್ಕ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ. ಬಂಗಾರ ಮನುಷ್ಯ ಸಿನಿಮಾವನ್ನು 9 ಬಾರಿ ನೋಡಿ ಆ ಸಿನಿಮಾದಲ್ಲಿ ಯಾವ ರೀತಿ ಕಷ್ಟ ಬೆಳೆ ಏನು ಬೆಳೆ ಅದೆಲ್ಲವನ್ನು ಕೂಡ ಬೆಳೆದಂಥ ಒಬ್ಬ ರೈತ. ಅದರಿಂದ ಮೊದಲನೇ ದೇವರೇ ರಾಜ್ಕುಮಾರ್ ನಮಗೆ. ಇವತ್ತು ರಾಜ್ಕುಮಾರ್ ಅವರ 75ನೇ ವರ್ಷ ಹುಟ್ಟುಹಬ್ಬವನ್ನು ನಾನು ಮಂತ್ರಿಯಾಗಿದ್ದಾಗ ಮಂಗಲ್ಸ ಗಂಗೋತ್ರಿಯಲ್ಲಿ ಮಾಡಿದ್ದೆ. ಅದೇ ರೀತಿ ರಾಜ್ಕುಮಾರ್ ಅವ್ರ ನಂತರ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ರಾಘವೇಂದ್ರ ರಾಮೇಂದ್ರ ರಾಜ್ಕುಮಾರ್ ಅವರು, ಶಿವರಾಜ್ಕುಮಾರ್ ಅವರು, ಪಾರ್ವತಮ್ಮ ಅವರು, ಗೋವಿಂದರಾಜ್ ಅವರು, ಅವರೆಲ್ಲ ಕುಟುಂಬದವ್ರನ್ನ ಮೈಸೂರಿನ ಮಹಾರಾಜ ಕಾಲೇಜ್ ಮೈದಾನದಲ್ಲಿ 50-60 ಸಾವಿರ ಜನಗಳ ಮಧ್ಯೆ ಮೈಸೂರು ಹಬ್ಬವನ್ನು ಮಾಡಿ ಗೌರವ ಸನ್ಮಾನ ಸಮರ್ಪಣೆಯನ್ನು ನಮ್ಮ ಮೈಸೂರು ನಗರದಲ್ಲೇ ಮಾಡಿತ್ತು. ನಿಮಗೆ ಗೊತ್ತಿದೆ, ಮೈಸೂರು ನಗರ ಅವರ ಹೃದಯ ಪ್ರೀತಿಯ ನಗರ. ಇವತ್ತು ಪುನೀತ್ ರಾಜ್ಕುಮಾರ್ ಅವರಿಗೆ ನಮ್ಮ ಸಹಕಾರ ಮಹಾಮಂಡಲದ ಅಧ್ಯಕ್ಷನಾಗಿ ಸಹಕಾರ ರತ್ನ ಪ್ರಶಸ್ತಿಯನ್ನು ಪ್ರಪ್ರಥಮವಾಗಿ ಅವ್ರ ಮನೆಗೆ ಹೋಗಿ ಕೊಟ್ಟೆ. ಪುನೀತ್ ರಾಜ್ಕುಮಾರ್ ಅವರು ಇದ್ದಾಗ ನಮ್ಮ ಮನೆ ಬರ್ತಿದ್ರು ಅಲ್ಲಿ ಸದಾಶಿವನಗರಲ್ಲಿ ನಮ್ಮ ಮೊಮ್ಮಕ್ಕಳ ಜೊತೆ ಇಂಥ ಕೋಳ ತಾಸ್ಕೊಂಡು ನಮಸ್ಕಾರ ಮಾಡಿ ಅಂಕಲ್ ಅಂಕಲ್ ಅಂತ ಹೇಳೋರು. ನಾನು ಮಂತ್ರಿಗೆ ಅಂತ ಒಂದು ಮನೆ ಮಾಡ್ಕೊಂಡಿದ್ದೆ, ಆ ಮನೆ ನೋಡ್ಬಿಟ್ಟು ಅಂಕಲ್ ಇದು ತುಂಬ ಚೆನ್ನಾಗಿದೆ, ನನಗೆ ಫಿಲಮ್ ಆಫೀಸ್ ನನಗೇ ಬೇಕು ಅಂದರು. ನಾನು ಅವ್ರಿಗೆ ಬಿಟ್ಕೊಟ್ಟೆ, ಅವ್ರ ತಜ್ಞರು ಹೇಳ್ತಾ ಇದ್ದೆ. ಆ ರೀತಿ ಪುನೀತ್ ರಾಜ್ಕುಮಾರ್ ಅವರು, ರಾಜ್ಕುಮಾರ್ ಅವರ ಪಾರ್ವತಮ್ಮ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಹುಟ್ಟಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರು, ಅವರು ವ್ಯಕ್ತಿಯಲ್ಲ ಒಂದು ಶಕ್ತಿ, ಶಕ್ತಿಯಲ್ಲ ಅವರು ದೇವರಾಗ್ಬಿಡಿದ್ದಾರೆ. ಇವತ್ತು ಯಾವ ದೇವರನ್ನು ಕೂಡ ಇಡೀ ಕನ್ನಡ ನಾಡು, ಭಾರತ ದೇಶ, ಪ್ರಪಂಚದಲ್ಲೇ ಕನ್ನಡ ನಾಡಿನ ಮೂಲೆ ಮೂಲೆಯಲ್ಲಿರ್ಬೋದು, ಯಾವುದೋ ಒಂದು ಹಳ್ಳಿಯಲ್ಲಿರ್ಬೋದು, 4 ಮನೆಗಿಂತ ಗುಡಿಸಲ್ಲಿರ್ಬೋದು, ಅಲ್ಲಿ ಇವ್ರು ಕಟೌಟ್ ಹಾಕಿ ಪ್ರತಿ ದಿನ ಪುನೀತ್ ರಾಜ್ಕುಮಾರ್ ಅವರು ದರ್ಶನ ಮಾಡ್ತಾ ಇದ್ದಾರೆ. ಅವರು ಸಮಾಜಕ್ಕೆ ಬಂದು ರಾಜ್ಯದಾದ್ಯಂತ ಬಂದು ಇವತ್ತು ಕೂಡ ದರ್ಶನವನ್ನು ಮಾಡ್ತಕ್ಕಂಥದ್ದು, ಪೂಜೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ದೀವಿ. ಪುನೀತ್ ರಾಜ್ಕುಮಾರ್ ಅವರು ಮತ್ತೊಮ್ಮೆ ಈಗಲೂ ಇದ್ದಾರೆ, ಮತ್ತೊಮ್ಮೆ ಹುಟ್ಟಿ ಬರಲಿ, ಇವ್ರ ಆಶಯಗಳನ್ನು ಈಡೇರಿಸಲಿ. ಚಲನಚಿತ್ರ ರಂಗಕ್ಕಷ್ಟೇ ಅಲ್ಲ, ಕನ್ನಡ ನಾಡಿಗೆ ಒಂದು ಕೀರ್ತಿಯನ್ನು ತಂದಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರಿಗೆ, ಕರ್ನಾಟಕ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘವನ್ನು ಮೊಟ್ಟ ಮೊದಲಿಗೆ ಸ್ಥಾಪನೆ ಮಾಡಿದಂಥವರು ರಾಮೇಗೌಡರು. ಅವರು ಈ ಕಾರ್ಯಕ್ರಮಕ್ಕೆ ಬಂದಿರೋ ಜೋರದ ಚಪ್ಪಾಳೆ. ಈಗ ಲಯನ್ಸ್ ಬ್ಲಡ್ ಸೆಂಟರ್ ಜೀವದಾನ ವತಿಯಿಂದ ಇವರಿಗೆ ಸರ್ಟಿಫಿಕೇಟ್ ಅನ್ನು ನೀಡ್ತಾ ಇದ್ದಾರೆ. ಸನ್ಮಾನ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಇದ್ದೇ
ಗೌರವ ಸಮರ್ಪಣೆ. ನಮ್ಮ ಲೋಕೇಣವರು ಕೂಡ ಇದ್ದಾರೆ, ಹಾಗೆ ರಾಜಣ್ಣ ಅವರು, ಹಾಗೆ ಮತ್ತೆ ಅಭಿಲಾಷಿ, ಹಾಗೆ ತ್ರಿವಲಕ್ ಸಂತ ಅವರು ಕೂಡ ಇದ್ದಾರೆ. ಸೊ ಜಿನಿ ದೇವೇಗೌಡರು ಕೂಡ ಇವಾಗ ಬಾದಾಮಿಯ ಹಾರವನ್ನು ಹಾಕೋದ್ರ ಮುಖಾಂತರ ಅವರಿಗೆ ಪ್ರೀತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಮಾಡಲಾಗಿದೆ ಅಭಿಮಾನಿಗಳಿಗೆ, ದಯವಿಟ್ಟು ಸ್ವೀಕರಿಸಿ. ಪುನೀತ್ ರಾಜ್ಕುಮಾರ್ ಅವರ ಪ್ರೀತಿಗೆ ಪಾತ್ರರಾಗಬೇಕಾಗಿ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ವೇದಿಕೆಯಿಂದ ಬಲಭಾಗದಲ್ಲಿ ಅನ್ನದಾನ ಸಮರ್ಪಣೆ. ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಾನೊಂದು ನೇತೃತ್ವ ತಗೊಂಡು ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೀನಿ. ಇವತ್ತು ಏನು ಬಂದಿರೋ ಇವತ್ತು ನಮ್ಮ ವಿಶೇಷ ಸರ್ ಬಂಡಿಪಳ್ಳ್ಯ ವೆಂಕಟೇಶ್ ಅಂತ, ಪುನೀತ್ ರಾಜ್ಕುಮಾರ್ ಯುವ ಸೇನೆ ಸಂಘದ ಅಧ್ಯಕ್ಷರು. ಇವತ್ತೇನು ನಮ್ಮ ಬಾಸ್ ಪುನೀತ್ ರಾಜ್ಕುಮಾರ್ ಆಗಲಿ ಒಂದು ವರ್ಷ ಆಗಿದೆ. ಈ ಒಂದು ವರ್ಷದ ಒಂದು ಇದರಲ್ಲಿ ರಾಜ್ಯ ಸರ್ಕಾರವು ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟೈತೆ. ಪ್ರಶಸ್ತಿ ಕೊಟ್ಟಿರೋದು ನಮ್ಗೆ ಭಾರಿ ಎಲ್ಲ ಅಭಿಮಾನಿಗಳಿಗೂ ಸಂತೋಷ ತಂದಿದೆ. ಈ ಒಂದು ವಿಜಯೋತ್ಸವವನ್ನು ಮೈಸೂರಲ್ಲಿ ಆಚರಿಸಬೇಕು ಅಂತೇಳಿ ನಮ್ಮ ಮೈಸೂರಿನ ರಾಜ್ಕುಮಾರ್ ಸಂಘಟನೆ, ಶಿವರಾಜ್ಕುಮಾರ್ ಸಂಘಟನೆ, ಪುನೀತ್ ರಾಜ್ಕುಮಾರ್ ಸಂಘಟನೆ ಎಲ್ಲ ತೀರ್ಮಾನ ಮಾಡಿ ಇವತ್ತೊಂದು ಈ ದಿನ ಒಂದು ಕಟೌಟ್ಗೆ ಭಾರತೀಯ ಚಿತ್ರರಂಗದಲ್ಲೇ 600 kg ತೂಕದ ಬಾದಾಮಿ ಯಾರು ಎಲ್ಲೂ ಹಾಕಿರಲಿಲ್ಲ. ಅದೊಂದು ವಿಶೇಷವಾಗಿ ದೊಡ್ಡ ಮನೆ ಅಭಿಮಾನಿಗಳು ಮಾತ್ರ ಅವ್ರ ಕೈಯಿಂದ ಮಾತ್ರ ಸಾಧ್ಯ ಅಂತೇಳಿ ಇವತ್ತು ಎಲ್ಲ ಅಭಿಮಾನಿಗಳ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ಅಭಿಮಾನಿ ದೇವರುಗಳಿಗೂ ಊಟದ ವ್ಯವಸ್ಥೆ ಇದೆ, ದಯಮಾಡಿ ಎಲ್ಲ ಊಟದ ವ್ಯವಸ್ಥೆ ಮಾಡಿಕೊಂಡು ಹೋಗ್ಬೇಕಂತ ಹೇಳಿ ಎಲ್ಲರಿಗೂ ಸರ್. ಮೈಸೂರಲ್ಲಿರೋದು ಎಲ್ಲ ಅಭಿಮಾನಿಗಳು, ರಾಜ್ಕುಮಾರ್ ಆಗಿರ್ಬೋದು, ಶಿವರಾಜ್ಕುಮಾರ್ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಎಲ್ಲ ರಾಜವಂಶದ ಅಭಿಮಾನಿಗಳು ಎಲ್ಲ ಒಟ್ಟಿಗೆ ಸೇರಿ ಒಂದು ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ ಸರ್. ಅಪ್ಪು ಬಾಸ್ಕೆ.